ಎಲ್ಲಿ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮ ಕಾಶ ಪರಮೇಶ ಶರಣರ ಕೃತ ಸಕಲ ಪೀಠವನು ಕವಿವಾಯೋಧ್ಯ ಪುರವನ್ ಎಸೆದು ದಾಸಿವ ಸಜ್ಜೆಯೋ ಬೆಳಗೆಸೆದು ತೋರಿತು ಕೋಟಿ ಬಾಣುಗ ದಸಮ ತೇಜಗಳಿಂದ ನವರತ್ನಗಳ ಕಾಂತಿಯಲ್ಲಿ ಶಶಿಯ ಜೂಟನ ಸಭೆಯ ಏಕಾದಶ ಸಹಸ್ರದ ಯೋಜನಳತೆಯ ಲಸಮ ವಟವೆಸದಿತ್ತು ಸಭೆ ಮಧ್ಯದಲ್ಲಿ ಸಭೆ ಮೋಚೆ ದ್ವಾರಪಾಲಕರಿರಲು ಎಡಬಲ ತೋರ ತೋಳಿನ ಖಡ್ಗ ಹಲಿಗೈ ಬಾರಿಗದೆ ಕೇಸರಿಯ ಕಂಗಳು ಹುರಿಯ ಮೀಸೆಗಳು ವೀರ ಜಡೆಗಳು ಭಸ್ಮಧೂಳಿತ ಘೋರ ರೂಪದ ಶಿವನನೊಮ್ಮೆ ಮಾರಗೊಂಬ ಮಹಾತ್ಮರಿರ್ಧರು ಹಿಡಿದ ಕೋಲ್ಗಳಲ್ಲಿ ವೀರಭದ್ರ ವಿನಾಯಕನು ಮಾವೀರ ಷಣ್ಮುಖರಿರಲು ಮುಂದೆ ನಾರದರು ತುಂಬರರು ಗಾಯನ ಮಾಡುತ್ತಿರುತ್ತಿರಲು ಮೂರು ಕಾಲಿನ ಭೃಂಗಿನಾಟ್ಯದೆ ಕಾರಿಯಾಗಿರೆ ವೃಷಭ ಮಧ್ಯದಲ್ಲಿ ಬಾರಿಸುತ್ತಲಿರುತ್ತಿರಲಿ ಕೆಸದದು ಸಭೆ ಮಹೇಶ್ವರನ ಶ್ರುತಿ ಸ್ಮೃತಿಯ ಪೌರಾಣಗಳು ಶಿವನತಿಶಯದ ಚಾರಿತ್ರ್ಯವಗಳಲ್ಲೂ ಸತತ ಕಾಲದ ಸಾರೆಯಲ್ಲಿ ಶಿವಮೂರ್ತಿ ನೋಡುತ್ತೀಯ ಅತಿ ಸೃಕೃತ ಸಾಮೀಪ್ಯ ಪದದವರ ತುಳ ಸಂತಸದಿಂದ ತೇಜೋನ್ನತೆಯಲೆಂಬೆಳ ಗೊತ್ತಲಿರ್ದರು ಮುಗಿದ ಕೈಗಳಲ್ಲಿ ಪರಾಸಭೆಯೊಳಗೆ ಶಿವರೂಪೊಪ್ಪಿ ಪಂಚಾನನವು ದಶಭುಜ ವಿಪ್ಪತೋಳಲ್ಲಿ ಶೂಲ ಢಮರುಗ ಚಂದ್ರಹಾಸಗಳು ಕಪ್ಪು ಗೊರಳದು ಪಾರ್ವತಿಯು ಎರಡಿಪ್ಪನಿಲ್ಲದು ಉಳಿದವೆಲ್ಲವು ತಪ್ಪದಲ್ಲಿ ಸಾರೂಪ್ಯ ಪದದವ ತೀರ್ಥರಾಸಭದೆ ರತ್ನದಳಿಗೆಯೊಳ್ಳಾಗಳಾರತಿ ನಿತ್ಯ ಮಂಗಳ ಗೌರಿ ದೇವಿ ಎತ್ತಿ ಶಿವನಿಗೆ ಬೆಳಗಿದಳು ಜಯ ಜಯತು ಜಯವೆನು ಪ್ರತ್ಯಗಾತ್ಮನೆ ಪರಮ ಪರತರ ಸತ್ಯ ವಸ್ತು ಸನಾತ ವಿಶ್ವ ತ್ಯತ್ಯ ಸಕಲ ಬ್ರಹ್ಮವೇಯ ಹರಸಿದಳು ಶಿವನ ಹರಸಿ ಶೇಷಯ್ಯ ದಳೆಯುತ್ತ ಪವನ ಚರಣ ಕೆರಗೊತ್ತಲ ಪ್ರದಕ್ಷಿಣ ಹಿರಿದು ಮಾಡುತ್ತ ವಂದಿಸುವ ವಿಘ್ನೇಶ ಮೊದಲಾದ ವರಕುಮಾರರ ನೆತ್ತಿಯರನ ಪರಮ ಮಂಗಳ ಮೂರ್ತಿ ನೋಡಿ ಕರಗಿಯಾನಂದದೊಳು ಪೊಳಕಿಸುತ್ತಿರ್ದಳಾ ದೇವಿ ಹರುಷತೆಂಬ ಗುತ್ತಾಗ ಪಾರ್ವತಿ ಹರನ ವಾಮದ ತೊಡೆಯ ನೇರ ಸುರಿದವಾಗಳೆ ಪುಷ್ಪ ತುಂಬಿ ವಿರವದ ಕಳ್ಳವಳವು ಹಿರಿದಾಗಲು ಕಾಳೆ ಮರೆಯಲು ಬಿರಿಯಲ ಭುಜ ಭವಾಂಡ ಚಾಮರ್ ಬೆರಗಿದವು ಶತಕೋಟಿ ಸಂಖ್ಯೆಯ ಆ ಮಹೇಶ್ವರಗೆ
ಬೆಳಗಿದ್ದದ್ದು ಸಭೆ ಹಲವು ರತ್ನದ ಕಳೆಗಳಲ್ಲಿ ಆಯುಧ ಕಿರೀಟ ಹೊಳೆಯಿನಲ್ಲಿ ಬಾವು ಪ್ರತಾಪ ಶೌರ್ಯ ತೇಜದಲ್ಲಿ ಥಳಥಳಿಸುತ್ತಲಿ ಸೂರ್ಯ ಕೋಟಿಯ ಚಲುವಿಕೆಯ ಮೀರಿದ ಮೃದಂಗ ಕಳ್ಳಕ್ಕೆ ಸನಿಯಾಗಿ ಕೊನೆಯುತ್ತಲಿ ದಿವಸದಿ ನಂದಿಕೇಶ್ವರ ನಂದು ಮದ್ದಲೆ ಇಳವುತ್ತಲೆ ಬಾ ಎಂದು ತರಗಿದಿರಾಗಿ ದೀರ್ಘ ದಂಡ ವಂದನೆಯ ಅಂದು ಮಾಡುತ್ತಲಿರುತ್ತಿರಲು ಆನಂದದಿಂ ಶಿವನಕ್ಕು ಏನೈ ತಂದೆ ಏಳೈ ಏಳು ನಿನ್ನ ಬಿಪತವದೇನೆಂದ ಏನು ನಂದೀಶ್ವರನ ಶರಣನು ಮಾನವಾಗಿದ್ದೆ ನಮಗೆ ಕೇಳು ತೇನು ತೆಳು ಹೈ ಶರಣು ಗಣಗಳನ್ನ ಸಾಕು ಮಾಡನ ಜ್ಞಾನ ಮೂರುತಿ ಶಿವನ ಹೃದಯದ ಧ್ಯಾನಿಸುತ್ತ ಬಹು ಭಯದ ಬಕುತಲ್ ಮೌನವನ್ನು ತಾ ಬಿಟ್ಟು ನೆಂದೆ ದಾಗ ನಂದೀಶ ಹೇಳಬಹುದೈ ದೇವ ಕಿವಿಯಲ್ಲಿ ಕೇಳುವೆನು ದೇವಿಯ ಮಹತ್ವವು ಹೇಳಿಯನ್ನು ಧರಿಸು ಬಹಳ ಕೃಪಾಳು ಎಂದ ನೀಲಲೋಹಿತ ನಗುತ್ತವ್ರ ಸಪನ ಮೇಲೆ ಕೃಪೆಯನ್ನು ಹರೈ ಎಲ್ಲರೂ ಕೇಳುವ ಓಲೇಳಿದನ್ನು ಶ್ರುತಿ ಸಾರವನ್ನು ಸಸಿ ಮೌಳೆ ವೃಷಭ ಕೇಳಗ್ನಿ ಒಳಗುರಿ ಹೊಗೆ ಪಸರಿಸದ ತೆರನಂತೆ ಬ್ರಹ್ಮ ಬೆಸಗಿದ್ದವು ಚಿಚ್ಚಕ್ತಿ ಮಾಯಗಳೆರಡು ತೋರುತ್ತಲೇ ವಿಷಮ ಹೊಗೆಯದು ಮಾಯ ಉರಿಯದು ಅಸಮ ಚಿಚ್ಚಕ್ತಿದು ವಿಶುದ್ಧವು ಯಶಯುತಿಯವಿವು ಸಕಲ ಕೆಲ್ಲಕ್ಕೆ ನಾದಿ ಕೇಳಂದ ಬಸವ ತಿಳಿಯೈ ಮಾಯ ಎಂಬುದು ಅಸಮ ಮೂಲ ವಿದ್ಯೆಯನ್ನೆಪದು ಯಶವ ಮೂಲವ ಪಾದೆಯದು ಮೂಲ ಮಾಯ ಎನ್ನಿಸುತ್ತಲೇ ಅಸಮ ಚಿಚ್ಚಕ್ತಿಂಗೆ ಪ್ರತಿನಾಮೆಸಗುವುದು ಚೈತನ್ಯವೆಲ್ಲದೆ ಮುಸುಗಿರುತ್ತಿರುವ ವಿದ್ಯೆ ಮಲ್ಲಿನವು ಇದುವೆ ಸತ್ಯಂದ ಇದುವೆ ಸತ್ಯ ವಿದ್ಯೆ ಎಂಬವು ಪಾದೆಯದು ತಾನೆದ್ದಿರಲು ಎದುರಾಗಿ ಬ್ರಹ್ಮ ಬಂದಿ ಒಳ್ಳೆ ಶಕ್ತಿ ಈಶ್ವರ ಹೃದಯ ಮುಖವಾಯ್ತು ಇದ್ದಿರುತ್ತಲ ವಿದ್ದು ಪಾದಲ್ಲಿ ಶುದ್ಧ ಚಿಚ್ಚಕ್ತಿದುವೆ ಒಳ್ಳೆಯಲು ಬದ್ಧ ಜೀವರು ಆದರೆ ಗಾಢಾಂಧಕಾರದಲ್ಲಿ ಆರು ಈಶ್ವರರನಲ್ಲೂ ಜಗವು ಶರೀರವಾಗಿಯ ಜಗದ ತುಂಬ ತೋರುತಿಯ ರೂಪಗಳು ಶಿರನ ಮಗಳು ಕಾಲುಗಳು ಮೇರು ಪರ್ವತ ಸಾಗರವು ನದಿ ವೀರ ಕೇಳಿ ಸರ್ವವಾತನ್ ತೋರುತಿಯನ್ನು ವಿರಾಟ ಎಂದು ಈಶ್ವರನು ಎಂದ